So Advaita or non-duality is everything is one reality. All that is there is one reality. And not a conceptual understanding. Conceptual is a good beginning. It's your deep intuitive understanding. This is only beginning of conceptual understanding. But it has to deepen. It has to be the reality for you. Ide satyam dalu arivirbeku. Artha aita? Duality means separation. Where there is duality, there is fear. Stress, negative emotion. Yalli duality idiyo, yalli dvaita idiyo, alli hedrike idu. Yalli advaita idiyo, nanu matta bhagavanta onde. Yenado? Nanu. ನಾನೆಂಬುದು ನಾನಲ್ಲ ಈ ದೇಹ ಮನ ಬುದ್ಧಿ ನಾನಲ್ಲ ಸಚ್ಚಿದಾನಂದಾತ್ಮ ಶಿವನಾಂಗಾನೇ ಶಿವೋಹಂ ಶಿವೋಹಂ ಅಂಟಿಲ್ ದಟ್ ಕಮ್ಸ್ ದ ಫಿಯರ್ ವಿಲ್ ನಾಟ್ ಗೋ ದ ಫಿಯರ್ ವಿಲ್ ಮ್ಯಾನಿಫೆಸ್ಟ್ ಇನ್ ಸಮ್ ಫಾರ್ಮ್ ಆರ್ ಅದರ್ ಫಾರ್ಮ್ So how do you do that is, shall I learn a lot of scriptures? Yalla shastra modana? That is jnana. Okay, finally yen madbeku, yalla onnu bidbeku, all you have to drop. What is that? Wrong understanding about life. Wrong beliefs you have to drop. There is hidden beliefs, wrong beliefs about reality. That you have to drop. Reading 100 books, doing some lot of chanting will help you. But finally, you have to drop the wrong beliefs. For example, human being is a belief. For example, I am a doer is a belief. We'll take that. Right? Wrong beliefs you should start dropping. Okay? Dropping wrong belief is the mukti marga. That's the atmajyothi. Mukti marga kya marga ko? Tappu tiruvarike. Adi hai brado. How do you drop it? Atmavichara has to be done in a karana guru. Dhaniyad guru. Because somebody is not blind has to be required to help you. If a blind person cannot read, okay? Now you go to any spiritual class where the teaching is about body, then you understand they have not gone to spiritual at all. The words will be in the body. The words will be, teaching will be thoughts, feelings. Then structural body level. Somebody who operates from the consciousness point of view only can free you. ಚೈತನ್ಯದಿಂದ ಯಾರು ಆಪರೇಟ್ ಮಾಡ್ತಾರೆ ಹಿ ಕ್ಯಾನ್ ಓನ್ಲಿ ಫ್ರೀ ಯು ದಟ್ ಪರ್ಸನ್ ಓನ್ಲಿ ಕ್ಯಾನ್ ಬಿ ಸದ್ಗುರು ಓಕೆ ಸೊ ದೇರ್ ನೋ ನಾನ್ ಸೆನ್ಸ್ ಆಫ್ ಆಲ್ ಬಾಡಿ ಬೇಸ್ಡ್ ಟೀಚಿಂಗ್ ರೈಟ್ ಗೋ ಟು ನಿಸರ್ಗದ ಮಹಾರಾಜ್ ಹಿ ವಿಲ್ ಸೇ ನಾನ್ ಸೆನ್ಸ್ ಬಾಡಿ ಹಿ ವಿಲ್ ಥ್ರೋ ಯು ಔಟ್ ರಮಣ ಮಹರ್ಷಿ ಹಿ ವಿಲ್ ಆಸ್ಕ್ ಹಿ ಡಸಂಟ್ ಐ ಹ್ಯಾವ್ ಪ್ರಾಬ್ಲಮ್ ಎಟ್ ಹೋಮ್ ವಾಟ್ ಪ್ರಾಬ್ಲಮ್ ಓಕೆ ಮೈ ಹಸ್ಬೆಂಡ್ ಇಸ್ ಅ ಪ್ರಾಬ್ಲಮ್ ಮೈ ವೈಫ್ ಇಸ್ ಅ ಪ್ರಾಬ್ಲಮ್ ಹೂ ಆರ್ ಯು ಸ್ಟ್ರೈಟ್ ಆಗಿ ಗೋಸ್ ಟು ಆತ್ಮ Okay, now you go to some other place, spiritual place. My husband is a problem wife. Yeah, you start loving each other. The love is life. You'll start from the body. You understand? The teachings are... Okay, normally if you go to some spiritual teaching, love people, be happy. A Atmajnani teacher like Ramana Maharshi or Nisargadatta Maharaj, they'll say, So what? Who are you? Come to the point, Atma. They don't get into. So other places we'll go. Okay. Yeah, you can see some light and God will come and help you. Ramana, why should God come and help you? He has no other business or what? Find out who I am, he'll say. So basically their spiritual teachings are body based, mind based, intellect based. Okay. And Atma based. The moment you get stuck in this lower level teachings, you'll go in circles. ಅರ್ಥ ಆಯ್ತಾ ಅರ್ಥ ಆಯ್ತಿರಪ್ಪ ಏನು ಅರ್ಥ ಆಯ್ತು ಏನು ಸರ್ಚ್ ಮಾಡ್ತೀರಾ ಓಕೆ ಸೊ ಕ್ಲಿಯರ್ Hmm.
ಸೊ ಗಣೇಶ ಗಣೇಶ ಅಂದರೆ ಗಣಗಳ ಇಂದ್ರಿಯಗಳ ಒಡೆಯ, ಫೈವ್ ಸೆನ್ಸ್ ಆರ್ಗನ್ಸ್ ಮಾಸ್ಟರ್. ಓಕೆ, ಫೈವ್ ಸೆನ್ಸ್ ಆರ್ಗನ್ಸ್ ಮಾಸ್ಟರ್ ಅಂದರೆ ಐದು ಇಂದ್ರಿಯಗಳನ್ನು ಪರ್ಫೆಕ್ಟಾಗಿ ಉಪಯೋಗ ಮಾಡ್ತಾರೆ. ಯಾವುದಕ್ಕೆ ಏನೇ ಮಾಡಬೇಕಾದ್ರೂ ಗಮನ ಕೊಟ್ಟು ಮಾಡ್ತಾರೆ. ಓಕೆ, ಸೊ ನಮ್ದು ಏನು ಕೆಲಸ ಏನಾಗುತ್ತೆ? ವಾಟ್ ಹ್ಯಾಪನ್ಸ್ ಟು ಅಸ್? ಐಸ್ ಆರ್ ಹಿಯರ್ ಸ್ಪ್ಲಿಟ್, ದಿ ಕಾನ್ಶಿಯಸ್ನೆಸ್ ಗೆಟ್ಸ್ ಫ್ರಾಕ್ಚರ್ಡ್. ಏನಾಗುತ್ತೆ, ನಮ್ಗೆ ಇನ್ಪುಟೇ ಬರೋದು ಐದು, ಆ ಐದು ಒಂದೊಂದು ಕಡೆ ಹೇಳ್ಕೊಂಡು ಹೋದ್ರೆ ನಿಮ್ಗೆ ಏನಾಗುತ್ತೆ, ನಿಮ್ಮ ಯು ಆರ್ ನಾಟ್ ಇಂಟಿಗ್ರೇಟೆಡ್ ಪರ್ಸನಾಲಿಟಿ. ಓಕೆ, ಯು ಶುಡ್ ಲರ್ನ್ ಹೌ ಟು ಬಿ ಟೋಟಲಿ ಪ್ರೆಸೆಂಟ್, ಆ್ಯಂಡ್ ಫ್ರಮ್ ದ ಪ್ರೆಸೆಂಟ್ ಯು ಗೋ ಟು ದ ಪ್ರೆಸೆನ್ಸ್ ವಿಚ್ ಇಸ್ ಆತ್ಮ. ಫ್ರಮ್ ಪ್ರೆಸೆಂಟ್ ಟು ಪ್ರೆಸೆನ್ಸ್. ಓಕೆ, ಏನೇ ಮಾಡಬೇಕಾದರೂ ಅದನ್ನು ಗಮನ ಕೊಟ್ಟು ಮಾಡಬೇಕು. ಮಾಡ್ತೀರಾ? ತಲೆಯಲ್ಲೋ ದೇಹ ಎಲ್ಲೋ? ಹಾ, ತಲೆ ಎಲ್ಲಿರ್ತದೆ? ಭೂತ, ಭೂತಕಾಲ. ಓಕೆ, ಸೊ ನೋಡಿ, ಒಂದು ಪಾರ್ಕಿಗೆ ಹೋಗ್ತಿದ್ದಾರೆ, ಜಸ್ಟ್ ಸೀ ದ ಡಿಫ್ರೆನ್ಸ್ ಬಿಟ್ವೀನ್ ದಿಸ್ ಪರ್ಸನ್ ಅಂಡ್ ದಿಸ್ ಪರ್ಸನ್. ವಾಟ್ಸ್ಆ್ಯಪು, ಮೊಬೈಲ್ ಫೋನು, ಇಮೇಲು. ಸೊ ದಿ ಚೈಲ್ಡ್ ಇಸ್ ದೇ, ಮೈಂಡ್ ಇಸ್ ಎಂಟಿ, ಆ್ಯಂಡ್ ಇಸ್ ಓನ್ಲಿ ಫೋಕಸಿಂಗ್ ದ ಲುಕಿಂಗ್ ಅಟ್ ದ ಟ್ರೀಸ್. ನೀವು ಪಾರ್ಕಿಗೆ ಹೋದ ಏನು ಕಾಣುತ್ತೆ ನಿಮಗೆ? ಮರ ಕಾಣ್ತದೋ ಅಥವಾ ಎಲ್ಲೇ ಏನಾಗಿದ್ದೋ, ಆಗಿನ ಕಾಲದಲ್ಲಿ ಹೀಗಾಯಿತು, ಹಿಂದಿನ ಕಾಲದಲ್ಲಿ ಏನಾಯಿತು, ಅವ್ರೇನು ಮಾಡಿದ್ರು, ಅವ್ರೇನು ಹೇಳಿದ್ರು, ಇವ್ರೇನು ಹೇಳಿದ್ರು? ಹಾಂ, ತಲೆಯಲ್ಲಿ ಓಡ್ತಾ ಇರ್ತದ ಪ್ರಶ್ನೆ? ಮನಸ್ಸು ಮತ್ತು ದೇಹ ಒಂದೇ ಕಡೆ ಇರ್ತದೋ ಬೇರೆ ಬೇರೆ ಕಡೆ ಇರ್ತದ ಅಂತ ಪ್ರಶ್ನೆ. ಹಾಂ, ಮನಸ್ಸು ಎಲ್ಲೋ ದೇಹ ಎಲ್ಲೋ ಹಾಗಿರ್ತದ ಕತೆ? ಇಸ್ ಇಟ್ ದೇರ್? ಏನು ಹಾಗಿರ್ತೀನಿ ನಿಮಗೆ? ದೇಹ ಏನು ಕೆಲಸ ಮಾಡ್ತದೆ, ಮನಸ್ಸೆಲ್ಲ ಓಡ್ತಾ ಇರ್ತದ? ಬಾಡಿ ಸಮೇರ್ ಆ್ಯಂಡ್ ಮೈಂಡ್ ಇಸ್ ಸಮೇರ್. ಸೊ ವಾಟ್ ಇಸ್ ಎ ಗೋಸ್ಟ್? ಭೂತ ಅಂದ್ರೆ ಏನಪ್ಪ? ಭೂತ ಅಂದ್ರೆ ಏನು? ಗೋಸ್ಟ್ ಈಸ್ ಎ ಬೀಯಿಂಗ್ ವಿದೌಟ್ ಎ ಬಾಡಿ. ನಿಮ್ಮ ಮನಸ್ಸು ಎಲ್ಲೆಲ್ಲ ಓಡ್ತಾ ಇರೋದು, ಬಾಡಿ ಎಲ್ಲಿದೆ? ಬಾಡಿ ಇಲ್ಲಿದೆ, ಬಿ ಅದಕ್ಕೆ ಬಾಡಿ ಇಲ್ಲ. ಓಕೆ, ಇನ್ ಸ್ಯಾನ್ಸ್ಕ್ರಿಟ್ ಇಸ್ ಕಾಲ್ಡ್ ಭೂತ. ಭೂತ ಮೀನ್ಸ್ ಪಾಸ್ಟ್. ಆ್ಯಕ್ಚುಲಿ ಪೀಪಲ್ ಥಿಂಕ್ ದಟ್ ಪರ್ಸನ್ ಹ್ಯಾಸ್ ಗೋಸ್ಟ್ ಮೀನ್ಸ್ ನೌ ದೇ ಡೋ ಎಕ್ಸಾರ್ಸಿಸಮ್ ಮಂತ್ರ ಆ್ಯಂಡ್ ಆಲ್. ಇನ್ ಅವರ್ ಎನ್ಸೆಸ್ಟರ್ ಭೂತ ಮೀನ್ಸ್ ದೇ ಟೋಲ್ಡ್ ಯುವರ್ ಮೈಂಡ್ ಇಸ್ ಗೋಯಿಂಗ್ ಟು ದ ಪಾಸ್ಟ್, ದಟ್ಸ್ ವಾಟ್ ಇಸ್ ಇಟ್. ನಿಮ್ಮ ತಲೆ ಇಲ್ಲಿಲ್ಲಪ್ಪ, ಭೂತಕ್ಕೆ ಹೋಗಿದೆ ಅಂತ ಹೇಳ್ತಾರೆ, ಅದ್ರ ಭೂತಕಾಲ ಅಂತ ಹೇಳಿದ್ರು. ಭೂತ ಅಂತ ಹೇಳಿದ್ರು ಅದನ್ನು ಮಂತ್ ಕಡೆಗೆ ಮಂತ್ರ ಆಗಿದ್ರೆ ತಂತ್ರ ಅಂತ ಹೇಳ್ಬಿಟ್ಟು ಆ ಭೂತವನ್ನು ಬಿಡಿಸ್ಲಿಕ್ಕೆ ತರೋದು. ಅವನೇನು ಹಿಡ್ಕೊಂಡು ಇದ್ರ ಹೊಡೆದಿದೆ ಎಂದ ಕಸ್ಬರ್ಗೆಯಲ್ಲಿ, ಹಾಗಪ್ಪ ಎಲ್ಲೆಲ್ಲೋ ಹೋಗ್ತಿರ್ತಾನೆ ಅಲ್ಲಿ ಬರ್ತದೆ. ಅದು ಇದು ಹೇಳೋದು ಇದೆಯಲ್ಲ, ಕೈ ಬೇವಿನ ಸೊಪ್ಪು ಕಡೆಗೆ ನಾಲ್ಕು ಹೊಡೆದ್ರೆ ಎಲ್ಲೆಲ್ಲ ಹೊಡೆದಿರ್ತಾನೆ ಹೊಸ ಬರ್ತದೆ ಬಾಡಿಗೆ. ನಿಮ್ಗೇನಾದ್ರು ಭೂತ ಹೊಡೆದ ಕೆಲಸ ಇದೆಯಾ? ಏನು ನಿಮಗೆಲ್ಲ ಭೂತ ಯು ಹ್ಯಾವ್ ಎನಿ ಪ್ರಾಬ್ಲಮ್ ಆತ್ ದಿಸ್ ಭೂತ? ಸೊ ಆಲ್ವೇಸ್ ಯು ಹ್ಯಾವ್ ಟು ಬಿ ಇನ್ ದ ಪ್ರೆಸೆಂಟ್. ಓಕೆ, ದೆನ್ ಯು ಕ್ಯಾನ್ ಗೋ ಟು ದ ಪ್ರೆಸೆನ್ಸ್. ಪ್ರೆಸೆನ್ಸ್ ಇಸ್ ಆತ್ಮ, ಪ್ರೆಸೆಂಟ್ ಇಸ್ ಆಲ್ಸೋ ನಾಟ್ ರಿಯಲ್. ಭೂತ ಹ್ಯಾವ್ ಅನ್ ರಿಯಲ್, ಪ್ರೆಸೆಂಟ್ ಇಸ್ ಆಲ್ಸೋ ನಾಟ್ ರಿಯಲ್, ದ ಪ್ರೆಸೆನ್ಸ್ ಇಸ್ ದ ಓನ್ಲಿ ರಿಯಾಲಿಟಿ ವಿಚ್ ಇಸ್ ಆತ್ಮ. ಓಕೆ ನೋಡಿ, ನಮ್ದು ಪಾಸ್ಟ್ ಏನಿರ್ತದೆ ಎಲ್ಲ ಇರ್ತದೆ. ಪಾಸ್ಟ್ಗೆ ಏನು, ನಮ್ಗೆ ಭೂತಕಾಲ, ನಾವು ಭೂತಕಾಲದಲ್ಲಿ ಬರ್ತಾ ನಿಮ್ಗೆ ಹೇಳೋಣಪ್ಪ ಈಗ ಲೆಕ್ಕ. ಅಯ್ಯೋ, ಹಿಂದ್ಗಡೆ ಯೋಚನೆ ಮಾಡ್ತಾ ಇರ್ತೇವೆ, ಆ ಹಾಗಾಗಬಾರ್ದಾಗಿತ್ತು ಅಂತ, ವಿಚ್ ಇಸ್ ರಿಗ್ರೆಟ್. ಹಾ, ಆಯ್ತಾ? ಕಡೆಗೆ ಬಿಟ್ಟರೆಸ್, ವೈ ಡಿಡ್ ದಿಸ್ ಪರ್ಸನ್ ಡೂ ಟು ಮೀ ಲೈಕ್, ನಂಗೆ ಹೀಗೆ ಯಾಕೆ ಮಾಡಿದ್ರು ಅಂತ. ಓಕೆ, ಸ್ಯಾಡ್ನೆಸ್, ಹಾಗಾಗಬಾರ್ದಾಗಿತ್ತು ಅಂತ. ಗ್ರೀವೆನ್ಸ್, ಏನ್ರಿ ಆ ಮನುಷ್ಯ ನಮ್ಗೆ ಹೀಗೆ ಕಾಟ ಕೊಡ್ತಾ ಇದ್ದಾನೆ ಅವನು ಅಂತ ಗ್ರೀವೆನ್ಸ್. ರಿಗ್ರೆಟ್, ನಾನು ಯಾಕಾದ್ರೂ ಇವ್ರು ಮದುವೆ ಆಗ್ಬಿಟ್ರು ಅಂತ ಎಲ್ಲ ಬಿಟ್ಟು. ಅದು ಪಾಪ್ಯುಲರ್, ಅದು ಗಿಲ್ಟು ಅಂದ್ರೆ ನಾನು ಹಾಗೆ ಮಾಡಬಾರ್ದಾಗಿತ್ತು ಅಂತ. ಓಕೆ,
ಈಗ ಒಂದು ಎರಡು ಮೂರು ನಾಲ್ಕು ಐದರಲ್ಲಿ ಇಲ್ಲೊಂದು ಒಪಿನಿಯನ್ ಪೋಲ್ ತಗೊಳ್ಳೋಣ. ಓಕೆ, ನಂಬರ್ ಫೈವ್ ಎಷ್ಟು ಓಟಪ್ಪ? ನಂಬರ್ ಫೈವ್ ಎಷ್ಟು ಓಟ್ ಮಾಡೋರು? ಅಲ್ಲ, ಫಾರ್ಗಿವ್ನೆಸ್, ನಾನ್ ಫಾರ್ಗಿವ್ನೆಸ್ ಕ್ಷಮಿಸೋದಿಲ್ಲ. ಅಲ್ಲ, ರಿಪೇರ್ ಮಾಡೋದು ಹೇಳ್ಬಿಡ್ತೀನಿ ಆಮೇಲೆ. ಮೊದಲು ವೋಟಿಂಗ್ ಮಾಡಿ, ನಮ್ಗೆ ಗೊತ್ತಾಗಲ್ಲ ಯಾವ್ದಕ್ಕೆ ಯಾವ್ದಕ್ಕೆ ಮೋರ್ ಪಾಪ್ಯುಲರ್ ಡಿಮಾಂಡ್ ಇದೆ. ಅಲ್ಲ, ಇದ್ರ ಮೋಸ್ಟ್ ಪಾಪ್ಯುಲರ್ ಯಾವ್ದು ಅಂತ? ಬಿಟರ್ನೆಸ್. ಬಿಟರ್ನೆಸ್ ಲಾಸ್ಟ್. ನಿಮ್ದಷ್ಟಿಲ್ಲ ಯಾವ್ದು ಮೋಸ್ಟ್ ಪಾಪ್ಯುಲರ್? ಎಲ್ಲ ಸೇಲರ್ ಹೋಲ್ಸೇಲರ್. ವಾಟ್ ಅಬೌಟ್ ಯು? ಗಿಲ್ಟ್. ವಾಟ್ ಅಬೌಟ್ ಯು? ಗಿಲ್ಟ್. ನಿಮ್ಗೆ ಅಂದ್ರೆ ರಿಗ್ರೆಟ್. ಅಯ್ಯೋ ರಾಮ. ನಿಮ್ ಕಡೆ ಏನ್ರಿ? ಆಂಗ್ಸೈಟಿ, ಟೆನ್ಷನ್, ಸ್ಟ್ರೆಸ್, ಓಕೆ, ಫಿಯರ್, ಇದ್ರ ಯಾವ ಪಾಪ್ಯುಲರ್? ಮೋಸ್ಟ್ ಪಾಪ್ಯುಲರ್ ವರಿ. Sometimes imagine. Worry is always imaginary, not sometimes. When is the worry real? Tell me. Worry is always imaginary. The future is imaginary. Okay? So to be in the present first is what you have to learn. That's called Muladhara. That's why Ganesha says sharp. Ganesha, what do you do? Be alert. That is Ganesha. ಗಣೇಶನ ಪೂಜೆ ಮಾಡೋ ಸಮಯ ನಾವು ಅಲರ್ಟ್ ಇರಲ್ಲ. ಸ್ಪೆಷಲ್ ಪೂಜೆ. ಓಕೆ, ಸೊ ನಾವು ಲುಕ್ ಎಟ್ ದಿಸ್ ವಿಡಿಯೋ. ಹಾಂ, ಇದು ನೋಡಿ ಸ್ವಲ್ಪ ಚೆನ್ನಾಗಿ, 7 minutes ವಿಡಿಯೋ. ಏಳು ನಿಮಿಷ ನೋಡಿ, 7 minutes ವಿಡಿಯೋ ಕರೆಕ್ಟ್ ಆಗಿ. Let's look at how a hologram is made. It is actually a two-step process. First, we shoot a laser beam out of a laser gun. And then we immediately split that laser beam into two beams. One of the beams, called the reference beam, makes its way and eventually hits a sensitive holographic plate or film. This is like the film we used to have in our cameras before digital photography. The other half of the laser beam hits an object first, in this case an apple, and then hits the holographic plate. Something else is running. When these two parts of the original laser beam come back together at the holographic plate, they interfere with each other just like the waves did in our double slit experiment. No. And they form an interference pattern on the holographic plate. If you look at the holographic plate at this point, you cannot see the apple. Okay, good. ನೋಡಿ.
ಸೊ ವಾಟ್ ಡಿಡ್ ಯು ಅಬ್ಸರ್ವ್ ಏನು ಅಬ್ಸರ್ವ್ ಮಾಡಿದ್ರಿ ಅಬ್ಸರ್ವ್ ಕಂಪ್ಲೀಟ್ಲಿ ಫೈವ್ ಸೆನ್ಸಸ್ ಶಿ ಇಸ್ ಬ್ರಿಂಗಿಂಗ್ ಟು ದ ಮೇಕಿಂಗ್ ಟೀ ಐದು ಇಂದ್ರಿಯಗಳು ಸೈಟ್ ಸ್ಮೆಲ್ ಟಚ್ ಐದೂ ಇಂದ್ರಿಯಗಳನ್ನು ತರ್ತಾರೆ ಶಿ ಇಸ್ ಬ್ರಿಂಗಿಂಗ್ ಫೈವ್ ಸೆನ್ಸಸ್ ಓಕೆ ಅವಾಗೇನಾಗುತ್ತೆ ಮೈಂಡ್ ಈಸ್ ಕಂಪ್ಲೀಟ್ಲಿ ಇನ್ ದ ಪ್ರೆಸೆಂಟ್ ಸೊ ಫಾರ್ ಆತ್ಮಜ್ಞಾನ ಟು ಬ್ರಿಂಗ್ ದಿ ಫೈವ್ ಸೆನ್ಸಸ್ ಟು ದ ಪ್ರೆಸೆಂಟ್ ಇಸ್ ದ ಪ್ರೈಮರಿ ರಿಕ್ವೈರ್ಮೆಂಟ್ ಯು ಕ್ಯಾನಾಟ್ ಕಮ್ ಫ್ರಮ್ ಪಾಸ್ಟ್ ಆರ್ ಫ್ಯೂಚರ್ ಫಾರ್ ದ ಸೆಲ್ಫ್ ದ ಗೇಟ್ ವೇ ಈಸ್ ದ ಪ್ರೆಸೆಂಟ್ ಓಕೆ ಟು ಗೋ ಇನ್ಸೈಡ್ ಟು ಗೆಟ್ ಇನ್ ಟು ಆತ್ಮ ಯು ಹ್ಯಾವ್ ಟು ಲರ್ನ್ ಹೌ ಟು ಕಮ್ ಟು ದಿ ಟೋಟಲ್ ಪ್ರೆಸೆಂಟ್ ಪ್ರೆಸೆಂಟ್ ಇಸ್ ನಾಟ್ ರಿಯಲ್ ಬಟ್ ಟೋಟಲ್ ಪ್ರೆಸೆಂಟ್ ಈಸ್ ದ ಕ್ಲೋಸೆಸ್ಟ್ ಟು ದ ರಿಯಾಲಿಟಿ ಓಕೆ ಯು ಕೆನಾಟ್ ಗೋ ಟು ದಿ ಆತ್ಮ ಫ್ರಮ್ ದ ಪಾಸ್ಟ್ ನಾಟ್ ಫ್ರಮ್ ದಿ ಫ್ಯೂಚರ್ ಯು ಹ್ಯಾವ್ ಟು ಕಮ್ ಟು ದಿ ಟೋಟಲ್ ಪ್ರೆಸೆಂಟ್ ಎಲ್ಲಿಗೆ ಪ್ರತಿ ಧ್ಯಾನ ಮಾಡಲಿಕ್ಕೆ ಕಂಪ್ಲೀಟ್ಲಿ ಪ್ರೆಸೆಂಟ್ ಬರಬೇಕು ಏಕಾಗ್ರತೆ ಬರಬೇಕು ಇಂದ್ರಿಯಗಳು ಐದು ಇಂದ್ರಿಯಗಳು ಮನಸ್ಸು ಬುದ್ಧಿ ಎಲ್ಲ ಒಂದೇ ಕಡೆ ಬರಬೇಕು ಆಯ್ತಾ ತಲೆಯೆಲ್ಲ ಓಡ್ತಾ ಇದೆ ಅಲ್ಲೆಲ್ಲ ಓಡ್ತಾ ಇದೆ ಅದೇನೋ ಯೋಚನೆ ಮಾಡ್ತದೆ ಅದೇನೋ ಯೋಚನೆ ಮಾಡ್ತದೆ ಹೋಯ್ತು ಹಾಂ ಒಂದು ಕಾಫಿ ಮಾಡುವುದನ್ನು ಟೀ ಮಾಡೋದನ್ನು ಪೂಜೆ ಮಾಡ್ಬೋದು ಅಥವಾ ನಾವು ಮಾಡೋ ಪೂಜೆಯನ್ನು ಟೀ ಆಗಿ ಮಾಡ್ಬೋದು ವೈಲ್ ಡೂಯಿಂಗ್ ಪೂಜಾ ಡೂ ಯು ಹ್ಯಾವ್ ದಟ್ ಮಚ್ ಆಫ್ ಕಾನ್ಸಂಟ್ರೇಷನ್ ಫೋಕಸ್ ಹಾಂ ನಮ್ಮಲ್ಲಿ ಏನು ಮಾಡಿದ್ರೆ ಹಿಂದಿನ ಕಾಲ ಬುದ್ಧಿ ಉಪಯೋಗಿಸಿದ್ರು ನಿಮಗೆ ಪೂಜಾ ರೂಮಲ್ಲಿ ನಿಮ್ಮ ಐದು ಇಂದ್ರಿಯಗಳು ಬರ್ಬೇಕಂತ ದೀಪ ಸ್ಮೆಲ್ ಅಗರ್ಬತ್ತಿ ಓಕೆ ರಂಗೋಲೆ ಎಲ್ಲವನ್ನು ನಿಮ್ಮ ಮನಸ್ಸನ್ನು ಏಕಾಗ್ರತೆ ಬರಲಿಕ್ಕೆ ಒಂದು ದಾರಿ ಅದು ಆಲ್ ಫೈವ್ ಸೆನ್ಸಸ್ ಎಂಗೇಜ್ ಮಾಡಲಿಕ್ಕೆ ಒಂದು ಕೊಟ್ಟಿದ್ರು ರಂಗೋಲೆ ಹಾಕುವಾಗ ತಲೆಯೆಲ್ಲ ಹೂ ಇಡುವಾಗ ಹಾಂ ಏನ್ರಿ ಅಲ್ಲ ಅಷ್ಟೊಂದ್ರೆ ಫೋಕಸ್ ಇದೆಯಾ ಕಂಪ್ಲೀಟ್ ತಲೆ ತಲೆಯಲ್ಲೆಲ್ಲ ಕೊಡ್ತದ ಮತ್ತೆ ಬೇರೆ ಟೈಮಲ್ಲಿ ಅಲ್ಲಿದ್ದನ್ನು ಒಳಗೆ ತಗೊಳ್ಬೇಕು ಸೊ ನಾವು ಪೂಜೆ ಮಾಡಿದ ನಮ್ಮಲ್ಲಿ ನಮ್ಮ ಯಾಕೆ ಆಕ್ಚುಲಿ ದೇ ಮೇಡ್ ಡಿಫ್ರೆಂಟ್ ಥಿಂಗ್ಸ್ ಇನ್ ದಿಸ್ ಥಿಂಗ್ ಓಕೆ ಈವನ್ ಪಂಚಾಮೃತ ಇಸ್ ದ ಸೇಮ್ ಕಾನ್ಸೆಪ್ಟ್ ದಿ ಸ್ಮೆಲ್ ದ ಟೇಸ್ಟ್ ದ ಫಾರ್ಮ್ ಸೊ ಅಂದ್ರೆ ಎಷ್ಟು ಥಿಂಕ್ ಮಾಡಿದಾರೆ ಎವ್ರಿಥಿಂಗ್ ಯುವರ್ ಮೈಂಡ್ ಶುಡ್ ಕಂಪ್ಲೀಟ್ಲಿ ಕಮ್ ಟು ದ ದಟ್ ಪ್ಲೇಸ್ ಅಂತ ಅಲ್ಲೊಂದು ಬಿಟ್ಟು ಬೇರೆ ಎಲ್ಲ ಕಡೆ ಹೋಗುತ್ತೆ ನಮ್ಮ ಸೊ ಜಾಪನೀಸ್ ಮೇಕ್ ವುಮೆನ್ ಮೇಕ್ ಟೀ ಆಸ್ ಎ ಸೆರೆಮನಿ ಎವ್ರಿ ಡೇ ಆಸ್ ಎ ಮೆಡಿಟೇಷನ್ ದ ಟೀ ಮೆಡಿಟೇಷನ್ ಆಯ್ತಾ ಅದನ್ನು ಟೀ ಕೊಡೋದು ಇನ್ನೊಂದು ಮೆಡಿಟೇಷನ್ ಸರ್ವ್ ಮಾಡೋದು ಸೋ ಸೈಲೆನ್ಸ್ ನಮ್ಮಲ್ಲಿ ಟೀ ಮಾಡಬೇಕಾದ್ರೆ ಸೈಲೆನ್ಸ್ ಆ್ಯಂಡ್ ಫೋಕಸ್ ಕಾನ್ಸಂಟ್ರೇಷನ್ ವೇರ್ ಇಸ್ ಗಾನ್ ಆ್ಯಂಡ್ ಜಾಪನೀಸ್ ಹ್ಯಾವ್ ಲರ್ನ್ ಫ್ರಮ್ ಅಸ್ ಎಲ್ಲಿದೆ ಸರ್ ಸೊ try to come to the present as often as possible that means become aware of sensations whether you eat food or walk become aware of sensations that is the key is clear so this is called ganesha vidya ganesha is teaching that all five senses are eyes ears smell everything has to come together that's what is the teaching of ganesha then you will be full of ananda clear any doubt Okay, we'll go for a cup of coffee, break for a few minutes, and then go to Swadishtana.